ಯಾರ್ ನೀವು? ಯಾರ್ ನೀವು? ನಾವ್ ಯಾರು ಅಂತ ಆಮೇಲೆ ಹೇಳ್ತೀವಿ. ಅದನ್ನ ತಿಳಿಸ್ತಿದ್ದ ಅರಗಿಣಿ ಅರಗಿಣಿ ಅಂತ ನಮ್ಮ ಕಳ್ಳು ಒಂದೇ ಸಮ ಬೊಂಬೆ ಹೊಡ್ಕೋತಾ ಇದೆ ಸಾರ್. ಎಲ್ಲಿ ಸಾರ್? ನಮ್ಮ ಆಯ್ತು ಆಯ್ತು, ಬನ್ನಿ ಬನ್ನಿ. ಅರಗಿಣಿ ಅರಗಿಣಿ ಅರಗಿಣಿ, ಸಮಾಧಾನ ಮಾಡ್ಕೊಳ್ಳಿ. ಒಳಗಡೆ ಏನೋ ಸೀದ್ ವಾಸನೆ ಬರ್ತಾ ಇದೆ, ಹೋಗಿ ನೋಡೆ. ಅಂದಾಗೆ ನೀವು ಅರಗಿಣಿ ತಂದೆ ತಾಯಿ? ನಾನೇ ಅರಗಿಣಿ ಅಪ್ಪ. ನಿಮ್ಮ ಹೆಸರೇನು? ಗೋವಿಂದ. ಗೋವಿಂದ? ಮತ್ತ ಮಗುನ ಕೇಳಿದ್ರೆ ನಿಮ್ ತಂದೆ ಹೆಸರೇನು ಅಂತ? ಗೋಪಾಲ್ ಕೃಷ್ಣ ಅಂತ ಹೇಳುತ್ತೆ. ಅದು ರಾಮ ಕೃಷ್ಣ ಗೋವಿಂದ ಗೋಪಾಲ ಎಲ್ಲ ಒಂದೇ ಅನ್ನೋ ಭಾವನೆ ಸಾರ್ ನಮ್ಮ ಮಗುಗೆ. ಸರಿ, ಮತ್ತೆ? ಅಯ್ಯಯ್ಯಯ್ಯೋ, ಅದನ್ನೆಲ್ಲ ಆಮೇಲ್ ಮಾತಾಡಿ, ಮೊದ್ಲು ನಮ್ ಕಂದಮ್ಮನ್ನ ಕರೀರಿ. ನನ್ನ ಹೊಟ್ಟೆ ದಾದಾ, ಮಗು ಹಿಂದ್ಗಡೆ ಆಟ ಆಡ್ತಿರ್ಬೇಕು. ಹೋಗ್ ಕರ್ಕೊಂಡ್ ಬಾ. ಅಚ್ಚರಿ, ನೀವ್ಯಾಕೆ ಇಷ್ಟ ಲೇಟ್ ಮಾಡಿದ್ರಿ? ಲೇಟ್ ಇಲ್ವಲ್ಲ, ಅವ್ರು ಹೇಳಿದ ಟೈಮ್ ಕರೆಕ್ಟ್ ಬಂದಿದ್ದೀವಿ. ಅವರು ಯಾರು? ಯಾರು ಅವರು ಅಂದ್ರೆ? ನಾವೇಪ್ಪ, ಅದೇ ಪೇಪರ್ ನಲ್ಲಿ ಹಾಕ್ತಿದ್ವಲ್ಲ ಒಂದ್ ವಾರದೊಳಗಡೆ ಬಂದ್ಬಿಡ್ಬೇಕು ಅಂತ, ಅದನ್ನೇ ಹೇಳ್ತಿದ್ದಾರೆ. ನಾವ್ ಪೇಪರ್ ನೋಡಿದ್ದೆ ಈಗ. ಮಗು ಸಿಕ್ತು ಅಂತ ಮಲ್ಲಿಟ್ಕೊಳ್ಳೋ ದುರಾಸೆ ಇಲ್ಲದೆ ಪೇಪರ್ ಅಲ್ಲಿ ಹಾಕ್ತಿದಿರಲ್ಲ ಸಾರ್, ನೀವ್ ದೊಡ್ಡ ಮನುಷ್ಯರು ಸಾರ್, ದೊಡ್ಡ ಮನುಷ್ಯರು. ಪಾಪು, ಯಾರ್ ಬಂದಿದಾರೆ ಅಲ್ಲಿ ನೋಡು. ಅವ್ರು ನಿಮ್ ಮಮ್ಮಿ ಡ್ಯಾಡಿ ಅಲ್ವಾ? ನಮ್ ಡ್ಯಾಡಿ ನಿಮ್ ಡ್ಯಾಡಿ ಅಲ್ಲ, ಇವರು ಇವರೇ ನಿಮ್ ಡ್ಯಾಡಿ. ನಾನು ಕಲ್ಲು ನಿಮ್ ಡ್ಯಾಡಿ, ನೀನಲ್ಲ ನಮ್ ಡ್ಯಾಡಿ, ಇವರು ನಮ್ ಡ್ಯಾಡಿ, ನೀನಲ್ಲ ನಮ್ ಡ್ಯಾಡಿ ಅದಂತ ಮಮ್ಮಿ ಹೇಳಿದವೆ. ಅಯ್ಯಯ್ಯೋ, ಅವ್ರು ನಿಮ್ ಮಮ್ಮಿ ಅಲ್ವಾ? ಅಲ್ಲ. ಏನ್ರಿ ಮಗು ಹೀಗೆ ಹೇಳುತ್ತೆ? ಅಯ್ಯೋ, ಅದೇನು ಕೇಳ್ತೀರಾ? ಅದೊಂದು ದೊಡ್ಡ ಕತೆ. ನಾವಿಬ್ರು ಗಂಡ ಹೆಂಡತಿ ಮಗನ್ ಪ್ರೀತಿಯಿಂದ ಚಿಲ್ಡ್ರನ್ಸ್ ಪಾರ್ಕ್ ಕರ್ಕೊಂಡ್ ಹೋಗಿದ್ವಿ. ಅವ್ನ ಆಸೆ ಪಡ್ತಾ ಅಂತ ಜಾರೋ ಬಂಡೆ ಜಾರ್ಸಿದ್ವಿ. ಜಾರೋ ಬಂಡೆ ಜಾರ್ತಾ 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 ದಬ್ ದಬ್ ಅಂತ ಬಿದ್ಬಿಡ್ತು, ತಲೆಗೆ ಪೆಟ್ಟಾಯ್ತು. ಇಮಿಡಿಯೇಟ್ ಆಗಿ ನಿಮ್ಮ ಕರ್ಕೊಂಡು ಹೋಗಿ ಟ್ರೀಟ್ಮೆಂಟ್ ಕೊಡ್ಸಿದ್ವಿ. ಆದ್ರೆ ಮಗುಗೆ ಗಾಯ ವಾಸಿ ಐತೆ ಹೊರತು ಜ್ಞಾಪಕ ಶಕ್ತಿ ಕಳ್ಕೊಂಡ್ಬಿಡ್ತು. ಈಗ ಹೆತ್ತ ಅಪ್ಪ ಮನೆ ಯಾರು ಅಂತ ಕೇಳ್ತಾನೆ. ಯಾರು ಯಾರನ್ನೋ ಡ್ಯಾಡಿ ಅನ್ನತ್ತೆ, ಮಮ್ಮಿ ಅನ್ನತ್ತೆ. ಯಾರು? ಯಾರು ನೀವು? ಇಲ್ಲಿ ಗೋಪಾಲಕೃಷ್ಣ ಅನ್ನೋರು ನೀವೇನಾ? ಅಲ್ಲ. ಹಾಗಾದ್ರೆ ನೀವೇನಾ? ಯಾಕೆ? ಎಂತಹ ಮನಸ್ಸು ಸ್ವಾಮಿ ನಿಮ್ಮದು! ಆ ಪಾರ್ಕಿನಲ್ಲಿ ನಿಮ್ಮ ಹಿಂದೆ ಬಿದ್ದಂತ ಮಗುವನ್ನು ಬೀದಿಗೆ ಬಿಡದೆ ಈ ಮನೆಗೆ ಕರೆದುಕೊಂಡು ಬಂದು ಸಾಕಿದ್ದೀರಲ್ಲ, ತಂದೆ ತಾಯಿಯವರ ವಶಕ್ಕೆ ಒಪ್ಪಿಸಬೇಕೆಂದು ಪತ್ರಿಕೆಯಲ್ಲಿ ಪ್ರಚಾರ ಮಾಡಿದ್ದೀರಲ್ಲ, ಹೇಗೆ ನಿಮಗೆ ಕೃತಜ್ಞತೆಯನ್ನು ಸಲ್ಲಿಸಬೇಕೆಂಬುದು ತಿಳಿಯುತ್ತಿಲ್ಲ ಸ್ವಾಮಿ. ದಯಮಾಡಿ ನಮ್ಮ ಕನ್ನನನ್ನು ನಮಗೆ ಕೊಟ್ಟುಬಿಡಿ ಸ್ವಾಮಿ. ಎಲ್ಲೋ ಪೌರಾಣಿಕ ನಾಟಕ ಕಂಪನಿಯವರು ಅಂತ ಕಾಣುತ್ತೆ. ಅಚ್ಚರಿ, ಒಂದು ಮಗು ಒಬ್ಬ ತಂದೆ ಒಬ್ಬ ತಾಯಿ ಇರೋದು ಕೇಳಿದ್ದೀನಿ, ಇಲ್ಲಿ ಎರಡು ತಂದೆ ಎರಡು ತಾಯಿ ಇದಾರಲ್ಲ, ಅಲ್ಲದೆ ಇವತ್ತು ಲಾಸ್ಟ್ ಡೇಟ್ ಬೇರೆ, ಇನ್ನು ಎಷ್ಟು ಜನ ತಂದೆ ತಾಯಿಗಳು ಬರ್ತಾರೋ? ಅಚ್ಚರಿ, ನಿಮ್ಮ ಹೆಸರೇನು? ನನ್ನ ಹೆಸರು ಸಹ ಗೋಪಾಲಕೃಷ್ಣ ಅಂತ. ಆ ಮಗು ಕೂಡ ನಿಮ್ ತಂದೆ ಹೆಸರೇನು ಅಂತ ಕೇಳಿದ್ರೆ ಗೋಪಾಲಕೃಷ್ಣ ಅನ್ನೋದು. ಇವನು ಕೂಡ ಹಾಗೆ ಮಾಡ್ತಾ ಇದ್ದಾನೆ, ಇವನೇ ನಿಜವಾದ ತಂದೆ ಇರಬೇಕು ಅಂತ ಕಾಣಿಸುತ್ತೆ. ಬನ್ನಿ ಬನ್ನಿ. ಹಾ ಹಾ ಹಾ, ಸ್ವಲ್ಪ ಮಗುನ ಕೊಡಿ ಇಲ್ಲಿ, ಕೂತ್ಕೊಳ್ಳಿ. ಜಾಣ ಪ್ರಿಯ. ಪ್ರಿಯ ತಂದೆ, ಕುಮಾರನನ್ನು ನೋಡಿದ್ದೀಯಾ? ಎಷ್ಟು ಮನೋಹರವಾಗಿ ಕುಳಿತಿದ್ದಾನೆ. ಕುಡಿ, ನೀವು ಕೂತ್ಕೊಳ್ಳಿ. ಅಲ್ಲ, ಈ ಮಗುವಿನ ತಂದೆ ತಾಯಿ ಅಂತ ನೀವು ಹೇಳ್ತೀರಿ, ನೀವು ಹಾಗೆ ಹೇಳ್ತೀರಿ, ಈ ಮಗು ನಿಮ್ದೇ ಅನ್ನೋಕೆ ಸಾಕ್ಷಿ ಏನು? ಪ್ರಭು, ನನ್ನ ಮಳ ಎದೆ ಹಾಲು ಕುಡಿದು ಬೆಳೆದಿರುವುದೇ ಸಾಕ್ಷಿ ಪ್ರಭು. ಬೇರೆಯವ್ರ ಮಕ್ಕಳು ಬೆಕ್ಕು ನಾನು ಕುಡಿದು ಬೆಳೆಯತ್ತೆ. ದುಷ್ಟ, ನಾನು ಮಾತನಾಡ್ತಿರುವುದು ನಿನ್ನ ಜೊತೆ ಇಲ್ಲಲ್ಲ,
ಮಹಾಪ್ರಭುಗಳ ಜೊತೆಯಲ್ಲಿ. ಪೌರಾಣಿಕ, ಇದೇ ನಾಟಕ ಪ್ರಾಕ್ಟೀಸ್ ಅಲ್ಲ. ಸರ್, ನಿಮ್ಗೆಲ್ಲ ಹುಚ್ಚಿರ್ಬೇಕು, ಹೊರಗೆ ಕಳಿಸಿ, ನನ್ನ ಮಗುನ್ ಕರ್ಕೊಂಡು ಹೋಗ್ತೀನಿ. ಪ್ರಭು ಕೇಳಿದ್ದೀರ? ಪ್ರಭು, ನನ್ನನ್ನು ಹುಚ್ಚ ಎಂದು ಕರೆಯುತ್ತಿರುವ ಇವನನ್ನು ನೋಡಿದರೆ ಇವನೊಬ್ಬ ಮಕ್ಕಳ ಕಳ್ಳದಿರಬೇಕು. ಯಾರ ಮಕ್ಕಳ ಕಳ್ಳ ಅಂತ್ಯಾ? ಜಾರ್ಜ್ ದೌಡೆಗ್ ಒದ್ದ ಅಂದ್ರೆ ಇರೋ 37 ಹೊರಗೆ ಉದುರು ಬಿಡ್ಬೇಕು. ಹುಷಾರ್ ನಾನ್ ಮಾಡಿ ಮಿತಿ ಮೀರಿ ಮಾತಾಡಿದರೆ ನಿನ್ನ ನಾಲಿಗೆಯನ್ನು ಸೀಳಿ ನಾಯಿನರಗಳಿಗೆ ಹಾಕುತ್ತೇನೆ. ಜಾಗ್ರತೆ. ಅದೇನ್ ಸೀಳ್ತೀಯ ಸೀಳ ನೋಡೋಣ ತಂಬಿದ್ರೆ. ಹಾಗಾದ್ರೆ ಮಲ್ಲ ಏನಪ್ಪ ಇದು? ಅವರಿಬ್ರು ಜಗಳ ಆಡಿದ್ರೆ ನೋಡ್ಕೊಂಡು ಸುಮ್ಮಿದಿರಲ್ಲ. ಸ್ವಲ್ಪ ತಾಳ್ಮೆಯಿಂದ ಇರು. ಇನ್ನು ಒಂದು 5 ಚೆಕ್ ಖರ್ಚಾಗ್ತಾ ಇಲ್ಲ, ಆಗ ಸತ್ಯ ಹೊರಗೆ ಬರೋದು. ಸತ್ಯ ಬೇಕಾಗಿಲ್ಲ, ಮೊದಲು ಜಗಳ ನಿಲ್ಸಿ. ಎಲ್ಲವೂ ನಿನ್ನಿಂದಲೇ. ಎಲ್ಲೋ ಪೌರಾಣಿಕ ನಾಟಕವಾಡಿಕೊಂಡು ಬಿದ್ದಿದ್ದ ನಮ್ಮನ್ನು ಈ ನಿಜ ಜೀವನದಲ್ಲಿ ಈ ಮಗುವಿನ ಕಳ್ಳ ತಂದೆಯ ಪಾತ್ರ ಅಭಿನಯಿಸು ಎಂದು ಕರೆತಂದು ಈ ರಾಕ್ಷಸರ ಮಧ್ಯದಲ್ಲಿ ಹೊಡೆದಾಡುವಂತೆ ಮಾಡಿದೀಯಾ? ಅಕಟಘಟ ಅಕಟಘಟ ಚಿಕ್ಕಾರವಿರಲಿ ನಿನಗೆ. ಮೊದಲು ನನ್ನ ಹಣವನ್ನು ಬಿಸಾಕು. ಪ್ರಿಯತಮೆ ಬಾ. ಒಂದೊಂದ್ ಪಾತ್ರ ಇಬ್ಬಿಬ್ಬರನ್ನ ಕರ್ಕೊಂಡ್ ಬಂದಿದ್ರಲ್ಲ, ತೆಗಿರಿ ಕಾರ್ ಬಾಡಿಗೆ. ಎಕ್ಸ್ಕ್ಯೂಸ್ ಮಿ. ಥ್ಯಾಂಕ್ ಯು ಡಾರ್ಲಿ. ಬಾ. ಎಲ್ಲ ನನ್ನ ಕರ್ಮ. ಹೋಗಿ ಹೋಗಿ ನೀನ್ ಯಾಕೋ ಇವ್ರನ್ನ ಅಪಾಯಿಂಟ್ ಮಾಡಿದೆ? ಯಾರು ಗೊತ್ತಿಲ್ಲ ಅಂತ ರಾಗ ಹೇಳ್ದಿಯಲ್ಲೋ, ಅದಕ್ಕೆ ನಾಟಕದ ಕಂಪ್ನಿಯವನು ಇವನು ಚೆನ್ನಾಗಿ ಆಕ್ಟ್ ಮಾಡ್ತಾನೆ ಅಂತ ಹೇಳ್ಕೊಂಬಂದಪ್ಪ. ಇವ್ರ ಆಟ ಮಾಡಿದ್ರು ಓವರ್ ಆಕ್ಟ್ ಮಾಡಿ. ಅಯ್ಯೋ.